ಎಲ್ಲನೂ ಕೂಡ ಈಕ್ವಲ್ ಕ್ವಾಂಟಿಟಿಯಲ್ಲೇ ತಗೊಳ್ಳಿ. ಫಸ್ಟು ಒಣಶುಂಠಿ ಪುಡಿಯನ್ನು ಹಾಕ್ಕೊಳ್ಳಿ, ಹಾಗೆ ಕಾಳುಮೆಣಸಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ಳಿ, ಜೀಸ್ಟ್ಮದ ಪುಡಿ ಹಾಗೆ ಹಿಪ್ಪಲಿ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಪುಡಿಯನ್ನು ನೀವು ಸ್ಟೋರ್ ಮಾಡ್ಕೊಳ್ಬೋದು, ಬೇಕಾದ ಟೈಮಿಗೆ ಯೂಸ್ ಮಾಡ್ಬೋದು. ಜೇನುತುಪ್ಪದಲ್ಲಿ 2 ಚಿಟಿಕೆಯಷ್ಟು ಈ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ತೆಗೆದುಕೊಳ್ಳೋದ್ರಿಂದ ನಿಮ್ಮ ರಾತ್ರಿ ವೇಳೆ ಬಿಡದೆ ಕಾಡುವಂತಹ ಕೆಮ್ಮು, ಕಫ ಹಾಗೆ ಗಂಟ್ಲು ಕಿರಿಕಿರಿ, ಗಂಟ್ಲು ನೋವೆಲ್ಲ ಕಡಿಮೆ ಹಾಗೆ ಉಸಿರಾಡ್ಲಿಕ್ಕೆ ತೊಂದರೆ ಆಗ್ತಾ ಇದ್ದರೆ, ಹಾಗೆ ಇಲ್ಲಿ ಒಂದು ರೀತಿ ಗೀ ಅಂತ ಸೌಂಡ್ ಬರ್ತಾ ಇದ್ರೂ ಕೂಡ ಗುಣ ಆಗುತ್ತೆ ಈ ಮನೆಮದ್ದನ್ನು ನೀವು ಮಾಡ್ಕೊಳ್ಳೋದ್ರಿಂದ. ತುಂಬ ಜಾಸ್ತಿ ಕೆಮ್ಮಿದ್ರೆ ಅದೇ ಅರ್ಧ ಗಂಟೆಗೊಮ್ಮೆ ನೀವು ತೆಗೆದುಕೊಳ್ಬೋದು, ಇಲ್ಲಾಂದರೆ ದಿನಕ್ಕೆ 3 ಟೈಮ್ ತೆಗೆದುಕೊಳ್ಬೋದು. ಸ್ವಲ್ಪ ನೀವು ನೆಕ್ಕೋದ್ರಿಂದಲೂ ಕೂಡ ಕಡಿಮೆ ಆಗುತ್ತೆ. ಇಂತಹ ಹೆಲ್ತ್ ಟಿಪ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.